ಸಾಮಾನ್ಯರೆಲ್ಲ ಕಂಟ್ರಾಕ್ಟರ್ ಅಂದ್ರೆ ಏನೇ ಆಗ್ಬಿಡುತ್ತೆ, ಏನೇ ಗಲಾಟೆ ಆಗುತ್ತೆ ಅಂತ ಹೇಳಿ ಪರ್ಮಿಷನ್ ಗೆ ಲೇಟ್ ಆಗ್ತಾ ಇತ್ತು. ನಾವು ಎಷ್ಟು ಮೌನವಾಗಿದ್ದೀವಿ, ಎಷ್ಟು ಸೈಲೆಂಟ್ ಆಗಿದ್ದೀವಿ, ಎಷ್ಟು ಎನರ್ಜಿಯಿಂದ ಇತಿಹಾಸದಲ್ಲಿ ನಮ್ಮ ಸೈಟ್ ನ ಯಶಸ್ವಿ ಮಾಡೋದಕ್ಕೆ ನಮ್ಮ ಕೇಂದ್ರ ಸಮಿತಿಯ ಪರವಾಗಿ ಕರ್ನಾಟಕ ರಾಜ್ಯ ಮಾರುಕಟ್ಟೆ ವಿದ್ಯುತ್ ಗುತ್ತಿಗೆದಾರರ ಪರವಾಗಿ ನಮ್ಮ ಎಲ್ಲಾ ಗುತ್ತಿಗೆದಾರರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಹಾಗೆ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಇಲ್ಲಿ ಆರಕ್ಷಕರು ಮುಖ್ಯ. ಅವರು ಸಹ ಬೆಳಕಿನಿಂದ ನಾವು ಏನೇ ಮಾತಾಡಿದ್ರು ಯಾವುದಕ್ಕೂ ನಮ್ಗೆ ತೊಂದರೆ ಕೊಡದೆ ಸಾಮಾನ್ಯವಾಗಿ ಅವ್ರು ಕೂತಿ ನಮ್ಮನ್ನೆಲ್ಲ ವೀಕ್ಷಣೆ ಮಾಡಿ ನಮ್ಗೆ ಯಾವುದೇ ತೊಂದರೆ ಕೊಡದೆ ಯಶಸ್ವಿ ಮಾಡಿದರೆ ಅವರು ಇದಕ್ಕೆ ಕಾರಣ. ಅವ್ರಿಗೂ ಸಹ ನಮ್ಮ ಕರ್ನಾಟಕ ರಾಜ್ಯ ಮಾರುಕಟ್ಟೆ ಕೃತಿಗಳ ಪರವಾಗಿ ಅವ್ರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಹಾಗೆ ಸಭೆಗೆ ಒಂದು ಭೂಷಣ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಹಾಗೆ ಈ ಮಾಧ್ಯಮ ಮಿತ್ರರು ಆಕ್ಚುಲಿ ನಾವು ಏನು ಹೋರಾಟಕ್ಕೆ ಕರೆ ನೀಡಿದ್ವೋ ಅದಕ್ಕೆ ಸುಮಾರು ಜನ ನಮ್ಮ ಸಂಘಕ್ಕೆ ಬಂದು ಅಂತ್ಯ ಮಾಡ್ತಾ ಇದ್ದೀವಿ, ಒತ್ತಾಯ ಮಾಡ್ತಾ ಇದ್ದೀವಿ. ಎಲ್ಲರೂ ತಮ್ಮ ತಮ್ಮ ಜಿಲ್ಲೆಗೆ ತಮ್ಮ ತಮ್ಮ ಮನೆಗೆ ಕ್ಲೀನ್ ಆಗಿ ಸುರಕ್ಷಿತವಾಗಿ ತಲುಪಬೇಕು. ಇವತ್ತು ಬೆಳಗ್ಗೆಯಿಂದ ಅನುಮತಿ ಚಾಲನೆ ಸರ್ಕಾರ ಗಮನ ಕಲಿತಕ್ಕಂತ ಒಂದು ಕೆಲಸವನ್ನ ಏನ್ ಮಾಡಿದ್ದೀರಾ? ಈಗಾಗಲೇ ನಿಮ್ಮ ಗುತ್ತಿಗೆದಾರರು ಅಸೋಸಿಯೇಷನ್ ಇಂದ ಏನು ಮಹೇಂದ್ರ ಜೈನ್ ಸರ್ ಇದ್ದಾರೆ, ಅವರ ಕೇಂದ್ರದಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ. ಈಗ ಸೋಮಣ್ಣ ಅವರು ಇಲ್ಲಿ ಬರಬೇಕಾಗಿತ್ತು, ನಗರ ಜೊತೆಗೈತು ಮೀಟಿಂಗ್ ಅಲ್ಲಿ ಜೊತೆಗೈತು ಬರಬೇಕಾಯ್ತು. ಬಟ್ ನನ್ನ 12 ಗಂಟೆಯಿಂದ 1 ಗಂಟೆ ಬರಬೇಕು ಅಂತ ಬಂದು ನಿಮ್ಮ ಅಧ್ಯಕ್ಷರು ಕೃಷ್ಣಪ್ಪ ಅವರು ನಮಗೆ ಹೇಳಿದ್ರು ಕ್ಯಾಬಿನೆಟ್ ಮೀಟಿಂಗು ಮತ್ತೆ ಸಬ್ ಕಮಿಟಿ ಮೀಟಿಂಗಿಗೂ ಭತ್ತ ಖರೀದಿ ಬಗ್ಗೆ ಅದು ಮೂಸ್ಕೊಂಡು ಆಗ್ತಿದೆ ಹೇಳಿಕೆ ಬಂದಿದ್ದೀನಿ. ಇದನ್ನ ಸುಮಾರು 40 ಗಂಟೆ ಫೋನ್ ಮಾಡಿದ್ದಾರೆ. ಮತ್ತೆ ನಿಮ್ಮ ಬೇಡಿಕೆ ಏನಿದೆ, ಈಗಾಗಲೇ ಮಹೇಂದ್ರ ಜೈನ್ ಅವರು 5 ಲಕ್ಷದವರೆಗೆ ಗುತ್ತಿಗೆ ಕೊಡೋದಕ್ಕೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಇದ್ದಾರೆ. ಇವತ್ತೆ ಸೈನ್ ಹಾಕಿ ನಾಳೆ ಅನೌನ್ಸ್ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಸಂಪರ್ಕ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮಿಂದ ಹೋಗಿರ್ತಕ್ಕಂಥವರಿದ್ದಾಗ ಅವರ ಚೇಂಬರಲ್ಲಿ ಕೂತಿದ್ದಾರೆ. ತಿರ್ಗಾ ನಾನು ಮತ್ತೆ ಮಾತಾಡ್ತೀನಿ ಅವರ ಜೊತೆ, ಯಾವ್ಯಾವುದು ಸಾಧ್ಯ ಇದೆ ಅದನ್ನ ನಿಮ್ಮ ಮಟ್ಟದಲ್ಲಿ ಅದನ್ನ ಬೇಡಿಕೆ ಈಡೇರಿಸಬೇಕು ಅಂತಕ್ಕಂಥದ್ದನ್ನ ಇನ್ನು ಉಳಿದಿರ್ತಕ್ಕಂಥದ್ದನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದ್ರೆ ಈ ರೀತಿ ಹೋಗಿದ್ದೆ ಈ ರೀತಿ ಇರ್ತಕ್ಕಂಥ ಗಮನಕ್ಕೆ ತಂದ್ರೆ ಸಾಧ್ಯವಾದಷ್ಟು ಅದು ಬಗೆಹರಿಸೋದಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀನಿ ಅಂತಕ್ಕಂಥ ಮಾತನಾಡಿದ ಸಂದರ್ಭದಲ್ಲಿ ಹೇಳ್ತೇನೆ. ಹೋಗಿ ತುಂಬಾ ಕಷ್ಟ ಬಿದ್ದು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಅವರು ಯಶಸ್ವಿ ಆಗಿದೆ, ಅವರ ಹೋರಾಟ ಸಮಿತಿ ಚೇರ್ಮನ್ ಆಗಿ ಅಂತ ಈ ಕಾರ್ಯಕ್ರಮ ಅಂತ ಬಿಂಬಿಸ್ತಾ ಇದ್ದೀನಿ. ಅವ್ರಿಗೂ ಕೂಡ ಒಂದು ದೊಡ್ಡ ಚಪ್ಪಾಳೆಯನ್ನು ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ